ನಾನು ಡಾಕ್ಟರ್ ಸಂತೋಷ್ ಹೊನ್ನವರ್. ನಾನು ಪಲ್ಮನಾಲಜಿಸ್ಟ್. ಕ್ರಾನಿಕ್ ಕಾಫ್ ಅಂತಂದ್ರೆ ಯಾವ ಕೆಮ್ಮು 8 ವಾರಕ್ಕಿಂತ ಮೇಲ್ಪಟ್ಟಿರತ್ತಲ್ಲ, ಅದಕ್ಕೆ ನಾವು ಕ್ರಾನಿಕ್ ಕಾಫ್ ಅಂತ. ಕಾಫ್ ಯೂಶಲಿ ಅಕ್ಯೂಟ್ ಟು ಸಬ್ ಅಕ್ಯೂಟ್ ಟು ಕ್ರಾನಿಕ್ ಅಂತೀವಿ. ಸೊ ಕ್ರಾನಿಕ್ ಅಂದ್ರೆ 8 ವಾರ ಮೇಲಿರ್ಬೇಕು. ಆಮೇಲೆ ಇದಕ್ಕೆ ಕಾಸಸ್ ತುಂಬಾನೇ ಇದೆ. ಒಂದು ರೆಸ್ಪಿರೇಟರಿ ರಿಲೇಟೆಡ್ ಇರುತ್ತೆ, ಒಂದು ನಾನ್ ರೆಸ್ಪಿರೇಟರಿ ರಿಲೇಟೆಡ್ ಇರುತ್ತೆ. ಈಗ ನೀವು ರೆಸ್ಪಿರೇಟರಿ ರಿಲೇಟೆಡ್ ಅಂದ್ರೆ ನಿಮ್ಗೆ ಆಸ್ಮಾ ಇರ್ಬೋದು, ಸಿಒಪಿಡಿ ಇರ್ಬೋದು, ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸ್ ಅಂತ ಇರ್ಬೋದು, ಇಲ್ಲಾದ್ರೆ ಲಂಗ್ ಕ್ಯಾನ್ಸರ್. ಸೊ ಹಾಗೆ ಇಡಿಯೋಪತಿ ಪಲ್ಮನರಿ ಫೈಬ್ರೋಸಿಸ್ ಇರುತ್ತೆ. ಪ್ಲಸ್ ಸಿಮಿಲರ್ಲಿ ಕ್ರಾನಿಕ್ ಕಾಫ್ಗೆ ನಿಮ್ ಸೈನುಸೈಟಿಸ್, ಗ್ಯಾಸ್ಟ್ರೋಇಸೋಫೇಜಿಯಲ್ ರಿಫ್ಲಕ್ಸ್ ಡಿಸೀಸಸ್, ಹೀಗೆಲ್ಲ ಬೇರೆ ಕಾರಣಗಳೂ ಇವೆ. ಕ್ರಾನಿಕ್ ಕಾಫ್ ಇದ್ರೆ ನೀವು ಡಾಕ್ಟರ್ ಮೀಟ್ ಆಗ್ಲೇಬೇಕು. ಯಾಕಂದ್ರೆ ನಾರ್ಮಲಿ ಎಲ್ಲರಿಗೂ ಕೆಮ್ಮಿರಲ್ಲ. ಸೊ ನೀವು 8 ವಾರದ ಮೇಲ್ಪಟ್ಟನು ನಿಮ್ ಕೆಮ್ಮಿದೆ ಅಂತಂದ್ರೆ ಅದು ಯಾವ ಕಾರಣದಿಂದ ಆಗ್ತಿದೆ ಅನ್ನೋದು, ಅದನ್ನು ನಾವು ಕಂಡು ಹಿಡಿಯೋದು ತುಂಬಾ ಇಂಪಾರ್ಟೆಂಟ್. ಸೊ ಅದಕ್ಕೆ ನೀವು ಡಾಕ್ಟರ್ ಪಲ್ಮನಾಲಜಿಸ್ಟ್ ಮೀಟ್ ಮಾಡಿ ಇವ್ಯಾಲ್ಯೂಯೇಷನ್ ಮಾಡ್ಕೊಳ್ಳೋದು ಒಳ್ಳೆಯದು. ಕೆಮ್ಮಿದೆ, ಸೊ ಇವೆಷ್ಟೆಲ್ಲ ಕಾರಣಗಳಿದೆ. ಸೊ ನಾವ್ ಹೇಗೆ ಇವ್ಯಾಲ್ಯೂಯೇಟ್ ಮಾಡ್ತೀವಿ? ಕೆಮ್ ಜೊತೆಗೆ ಮತ್ತೇನಿದೆ? ಈ ಫಾರ್ ಎಕ್ಸಾಂಪಲ್ ನಿಮ್ ಕೆಮ್ ಜೊತೆ ಉಸಿರಾಟದ ಸಮಸ್ಯೆ ಇದೆ, ನಿಮಗೂ ವೀಸಿಂಗು ವಿಸ್ಲಿಂಗ್ ಸೌಂಡ್ ಬರ್ತಾ ಇರುತ್ತೆ, ಹಾಗಿದೆ ಅಲರ್ಜಿಕ್ ತರ ಪಾಯಿಂಟ್ ಔಟ್ ಮಾಡಿದ್ರೆ ನಾವು ಸ್ಪೈರೋಮೆಟ್ರಿ ಮಾಡಿ ಆಸ್ಮಾ ಇದೆನಾ ಅಂತ ನೋಡ್ತೀವಿ. ಇಲ್ಲ ಅವರು ವಯಸ್ಸಾಗಿದ್ದಾರೆ, ಸ್ಮೋಕಿಂಗ್ ತುಂಬಾ ಮಾಡ್ತಿದ್ದಾರೆ ಅಂತಂದ್ರೆ ಸಿಒಪಿಡಿ ತರ ಅನಿಸಿದ್ರೆ ನಾವು ಎಕ್ಸ್ರೇ ಮಾಡಿ ಸ್ಪೈರೋಮೆಟ್ರಿ ಕನ್ಫರ್ಮ್ ಮಾಡ್ಕೋತೀವಿ. ಇಲ್ಲ ಮತ್ತೆ ಅದೇ ರೀತಿ ಏನಾದ್ರೂ ಅಸೋಸಿಯೇಟೆಡ್ ಬ್ಲಡ್, ಕೆಮ್ ಜೊತೆಗೆ ಬ್ಲಡ್ ಬರುತ್ತಿದೆನಾ, ಅವರು ತುಂಬಾ ವರ್ಷದಿಂದ ಸ್ಮೋಕಿಂಗ್ ಮಾಡ್ತಿದಾರ, ಫ್ಯಾಮಿಲಿ ಒಳಗೆ ಯಾರಾದ್ರೂ ಲಂಗ್ ಕ್ಯಾನ್ಸರ್ ಹಾಗೆ ಹಿಸ್ಟ್ರಿ ಇದ್ರೆ ನಾವು ಎಕ್ಸ್ರೇ ಸಿಟಿ ಸ್ಕ್ಯಾನ್ ಮಾಡಿ ನೋಡ್ತೀವಿ. ಯಾರಾದ್ರೂ ನಮ್ಗೆ ಅಸಿಡಿಟಿ ಪ್ರಾಬ್ಲಮ್ ಇದೆ, ಗ್ಯಾಸ್ಟ್ರೋಇಸೋಫೇಜಿಯಲ್ ರಿಫ್ಲಕ್ಸ್ ಪ್ರಾಬ್ಲಮ್ ಅನಿಸ್ತಿದೆ ಅಂತಂದ್ರೆ ಅವ್ರಿಗೆ pH ಮಾನಿಟರಿಂಗ್ ಮಾಡ್ತೀವಿ. ಸೊ ಸೆಟ್ ಆಫ್ ಇನ್ವೆಸ್ಟಿಗೇಷನ್ ಇದೆ ಪೇಷಂಟ್ ಪ್ರೊಫೈಲ್ ಜೊತೆಗೆ, ಅವ್ರಿಗೆ ಏನ್ ತೊಂದರೆಗಳಿದೆ, ಅವ್ರದ್ದು ಬ್ಯಾಕ್ ಗ್ರೌಂಡ್ ಪಾಸ್ಟ್ ಹಿಸ್ಟ್ರಿ ಏನಿದೆ, ಕರೆಂಟ್ ಫಿಸಿಕಲ್ ಎಕ್ಸಾಮಿನೇಷನ್ ಒಳಗೆ ಏನ್ ಇರುತ್ತೆ, ಅದ್ರ ಮೇಲೆ ಇನ್ವೆಸ್ಟಿಗೇಷನ್ ಯಾವ್ದು ಬೇಕು ಅದನ್ನ ಮಾಡಿ ನಾವು ಅದ್ ಕಂಡು ಹಿಡಿದು ಅದ್ರ ಮೇಲೆ ಟ್ರೀಟ್ಮೆಂಟ್ ಹೋಗ್ಬೇಕು. ಕ್ರಾನಿಕ್ ಕಾಫ್ ಯಾವ್ದ್ರಿಂದ ಆಗಿದೆ ಅನ್ನೋದು ನೋಡ್ಬೇಕು, ಯಾವ ಕಾಯಿಲೆಯಿಂದ. ಈಗ ಆ ಕಾಯಿಲೆಯಿಂದ ನಾವು ಟ್ರೀಟ್ಮೆಂಟ್ ಅದನ್ನ ಕಂಡು ಹಿಡಿದು ಪತ್ತೆ ಮಾಡಿ ನಾವು ಟ್ರೀಟ್ಮೆಂಟ್ ಕೊಟ್ರೆ, ಈಗ ಫಾರ್ ಎಕ್ಸಾಂಪಲ್ ಆಸ್ಮಾ ಪೇಷಂಟ್ ಇದ್ರೆ ಅವ್ರಿಗೆ ಇನ್ಹೇಲರ್ ಕೊಡ್ತೀವಿ. ಸೊ ಇನ್ಹೇಲರ್ಸ್ ಕೊಟ್ಟಾದ್ಮೇಲೆ ಅವರು ರಫ್ಲಿ 1-2 ವೀಕ್ಸ್ ಟೈಮ್ ಒಳಗೆ ಸೆಟ್ಲ್ ಆಗ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಅವ್ರು ಏನಾದ್ರು ಗ್ಯಾಸ್ಟ್ರೋಇಸೋಫೇಜಿಯಲ್ ರಿಫ್ಲೆಕ್ಸ್ ಡಿಸೀಸ್ ಇದ್ರೆ ಅವ್ರಿಗೆ ನಾವು ಪ್ರೋಟಾನ್ ಪಂಪ್ ಇನ್ಹಿಬಿಟರ್ಸ್, ಅಸಿಡಿಟಿ ಪ್ರಮಾಣ ಕಡಿಮೆ ಮಾಡಿ ಔಷಧಿಗಳನ್ನು ಕೊಡ್ತೀವಿ, ಅದರಿಂದ ಇಂಪ್ರೂವ್ ಆಗ್ತಾರೆ. ಸೈನಸ್ ಇನ್ಫೆಕ್ಷನ್ ಇದ್ದವರು ಸೈನಸೈಟಿಸ್ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಇಂಪ್ರೂವ್ ಆಗ್ತಾರೆ. ಈಗ ಫಾರ್ ಯಾರಿಗಾದ್ರೂ ಇದು ಲಂಗ್ ಕ್ಯಾನ್ಸರ್ ಅದು ಇದ್ರೆ ಅವ್ರಿಗೆ ಅದರ ಮೇಲಿಂದ ನಾವು ಇನ್ವೆಸ್ಟಿಗೇಟ್ ಮಾಡಿ ಸರ್ಜರಿ, ಕೀಮೋಥೆರಪಿ, ರೇಡಿಯೋಥೆರಪಿ, ಅವ್ರು ಯಾವ ಪ್ರೊಫೈಲ್ ಫಿಟ್ ಆಗ್ತಾರೆ ಅದನ್ನ ಮೇಲೆ ನಾವು ಟ್ರೀಟ್ಮೆಂಟ್ ಕೊಟ್ರೆ ಅವರು ರೆಸ್ಪಾಂಡ್ ಮಾಡ್ತಾರೆ. ಏನಂತಂದ್ರೆ ಈಗ ಡಯಾಗ್ನೋಸಿಸ್ ರೀಚ್ ಆದ್ರೆ ಅವ್ರ ಮುಂದೆ ಇದೇ ಸಮಸ್ಯೆ ಬರಲ್ಲ. ಓಕೆ, ಸೊ ಯೂಶಲಿ ಏನು ಇದು ಅವ್ರಿಗೂ ಯೂಶಲಿ ಸ್ಟಾರ್ಟ್ ಆಗಿರೋ ಟೈಮ್ ಅಲ್ಲಿ ಜಸ್ಟ್ 1 ವೀಕ್ 2 ವೀಕ್ ಕೆಮ್ಮು ಇರುತ್ತೆ. ಎಲ್ಲರೂ ಯೂಶಲಿ ವೈರಲ್ URI ಆಗಿದೆ ಅಂತ ಟ್ರೀಟ್ಮೆಂಟ್ ಮಾಡ್ತಿರ್ತಾರೆ. ಬಟ್ ಅದು ರೆಸ್ಪಾಂಡ್ ಆಗದೆ ಇರೋದನ್ನೇ 8 ವಾರಕ್ಕೆ ಹೋದ್ಮೇಲೆ ಕ್ರಾನಿಕ್ ಕಾಫ್ ಅಂತೇಳಿ ನಾವು ಏನು ಫರ್ದರ್ ಇವ್ಯಾಲ್ಯೂಯೇಷನ್ ಬರ್ತಾರಲ್ಲ, ಅವಾಗ ನಾವು ಕಾಸ್ ಫೈಂಡ್ ಔಟ್ ಮಾಡಾದ್ಮೇಲೆ ಟ್ರೀಟ್ಮೆಂಟ್ ಆದ ಬಳಿಕ ಇಟ್ ವಿಲ್ ಯೂಶಲಿ ರಿಸಾಲ್ವ್. ಕ್ರಾನಿಕ್ ಕಾಫ್ ಹೋಗದೆ ಇರೋ ಪ್ರಿವೆಂಟ್ ಮಾಡೋ ಹಾಗ ಕ್ವಶನ್ ಕೇಳೋದಕ್ಕಿಂತ ಬೆಟರ್ ಅದು ಕಾಯಿಲೆ ಏನಿದೆಯಲ್ಲ ಅದನ್ನ ಟ್ರೀಟ್ಮೆಂಟ್ ಮಾಡಿದ್ರೆ ಅದು ಕಾಫ್ ಪ್ರಾಬ್ಲಮೇ ಬರಲ್ಲ. ಯೂಶಲ್ ಜನರಲಿ ಸಲಹೆ ಅಂತಂದ್ರೆ ನಾವು ಹೇಳೋದು ಇವೆಲ್ಲ ನಾವು ಜಂಕ್ ಫುಡ್ಸ್ ಏನಂತೀವಲ್ಲ, ಫ್ರೈಡ್ ಐಟಮ್ಸ್, ಕಾರ್ಬೋನೇಟೆಡ್ ಬೆವರೇಜಸ್, ಇಂಥವೆಲ್ಲ ಅವಾಯ್ಡ್ ಮಾಡ್ಬೇಕು. ಬಟ್ ಏನಿದೆ ಇದು ಕ್ರಾನಿಕ್ ಕಾಫ್ ಪರ್ಸನ್ ನೀವು ಹೇಳೋದಾದ್ರೆ ಇಫ್ ಇಟ್ ಇಸ್ ಅಲರ್ಜಿಕ್ ಕಾಫ್, ನೀವು ಆಸ್ಮೆಟಿಕ್ ಪೇಷಂಟ್ ಇದ್ದೀರಾ, ನಿಮಗೆ ಕೆಮ್ಮು ಸಮಸ್ಯೆ ಕಾಡ್ದೆ, ಅವ್ರಿಗೆ ನಾವ್ ಏನ್ ಹೇಳ್ತೀವಿ ಅಂತಂದ್ರೆ ಜನರಲಿ ಇವು ಪ್ರಿಸರ್ವೇಟಿವ್ ಇರೋ ಪದಾರ್ಥಗಳನ್ನ ತಗೋಬೇಡಿ. ನೀವು ಪರ್ಟಿಕ್ಯುಲರ್ಲಿ ಯಾವ ಫುಡ್ಡಿಗೆ ಅಲರ್ಜಿಕ್ ಇದೀರಲ್ಲ ಅವ್ರಿಗೆ ಅದನ್ನ ಕನ್ಸ್ಯೂಮ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಯಾರೋ ಎಗ್ ತಿಂದ್ರೆ ಅವ್ರ ಕೆಮ್ ಡೆವಲಪ್ ಆಗ್ತಿದ್ರೆ, ಇಲ್ದಕ್ಕೆ ಪ್ರೆಸೆಂಟ್ಲಿ ಇದ್ದ ಸಿಂಪ್ಟಮ್ಸ್ ಜಾಸ್ತಿ ಆಗಿದೆ, ಅವ್ರು ಅದನ್ನ ಅವಾಯ್ಡ್ ಮಾಡಬೇಕು. ಪ್ಲಸ್ ಜನರಲಿ ಕೋಲ್ಡ್ ಫುಡ್ ಐಟಮ್ಸ್, ಸ್ಟೋರ್ಡು ಅಂತ ಅವಾಯ್ಡ್ ಮಾಡಕ್ ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಅಸಿಡಿಟಿ ಪ್ರಾಬ್ಲಮ್ ಇದ್ದವ್ರು ಇದ್ರೆ ಅವರು ಟೂ ಮಚ್ ಸ್ಪೈಸಿ, ತುಂಬಾ ಖಾರ ಇರೋ ಅದನ್ನು ಕನ್ಸ್ಯೂಮ್ ಮಾಡಬೇಡಿ ಅಂತ ಹೇಳ್ತೀವಿ. ಇಲ್ಲ ಎಲ್ಲಾರು ಒಂದೇ ರೀತಿ ಅಲ್ಲ.
ಯಾಕಂದ್ರೆ ನೀವು ಈಗ ಒಬ್ರು ಯಾರೋ ಬೇರೆ ಪೇಷಂಟ್ ನಮ್ಮ ಮನೆಯಲ್ಲಿ ಬೇರೆಯವ್ರಿಗೆ ಏನೋ ಕಾಫ್ ಸಿರಪ್ ಕೊಟ್ಟಿದ್ದಾರೆ ಅಂದ್ರೆ ನಾನು ಅದೇ ಕಾಫ್ ಸಿರಪ್ ತಗೋಬೇಕಾ ಹಾಗಿರಲ್ಲ. ಈಗ ಫಾರ್ ಎಕ್ಸಾಂಪಲ್ ಬೇರೆ ನಿಮ್ಗ ಬೇರೆಯವ್ರಿಗೆ ಹಾರ್ಟ್ ಕಾಯಿಲೆ ಇಲ್ಲ, ಶುಗರ್ ಕಾಯಿಲೆ ಇಲ್ಲ, ನಿಮ್ಗಿದೆ, ನೀವು ಆ ಶುಗರ್ ಆಡ್ ಇದ್ದದ ಪದಾರ್ಥ ತಗೋದು ಕನ್ಸ್ಯೂಮ್ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಓಕೆ, ಸೊ ಏನು ಜನರಲಿ ಹೋಮ್ ರೆಮಿಡೀಸ್ ಮಾಡ್ತಾರೆ ಎಲ್ಲರೂ. ಈಗ ಫಾರ್ ಎಕ್ಸಾಂಪಲ್ ಈಗ ನೀವು ಈ ವಾತಾವರಣದಲ್ಲಿ ನೆಗಡಿ ಶೀತ ಬರೋದು ಎಲ್ಲರಿಗೂ ಸಾಮಾನ್ಯನೇ. ಸೊ ಅದನ್ನ ಎಲ್ಲರೂ ಮನೆಯೊಳಗೆ ಟ್ರೀಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಯಾವ್ದು ಕಷಾಯ ಅದು ಇರ್ಬೋದು. ಬಟ್ ಇನ್ ಕೇಸ್ ನೀವು ರೆಸ್ಪಾಂಡ್ ಆಗ್ತಿಲ್ಲ ಅಂತಂದ್ರೆ ನೀವು ಒಳ್ಳೇದು ವೈದ್ಯರ ಮೀಟ್ ಮಾಡಿನೇ ಟ್ರೀಟ್ಮೆಂಟ್ ತಗೊಳ್ಳೋದು. ಯಾಕಂದ್ರೆ ಬೇರೆಯವರಿಗೆ ಇರೋ ಮೆಡಿಸಿನ್ ನೀವು ಕನ್ಸ್ಯೂಮ್ ಮಾಡೋದನ್ನು ಸರಿ ಅಲ್ಲ. ಆಮೇಲೆ ನಿಮ್ಗೆ ನೀವೇನ್ ಮೆಡಿಸಿನ್ ನೀವು ಗೂಗಲ್ ಅಲ್ಲಿ ನೋಡ್ತಿರಲ್ಲ ಅದು ಎಲ್ಲರಿಗೂ ಸೂಟ್ ಆಗಲ್ಲ. ಆಮೇಲೆ ಈಗೇನು ತುಂಬಾ ಡಾಕ್ಟರ್ಸ್ ಇದ್ದಾರೆ, ಸೊ ಅವೈಲೇಬಲ್ ಆಟ್ ಹ್ಯಾಂಡ್. ಸೊ ಇಫ್ ಯು ಥಿಂಕ್ ಅದು ಬಹಳ ತುಂಬಾ ತೊಂದರೆ ಕೊಡ್ತಿದೆ, ಸೆಲ್ಫ್ ಮೆಡಿಕೇಶನ್ ಮಾಡದೇ ಇರೋದೇ ಒಳ್ಳೆಯದು.